ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿದ್ದಕ್ಕೆ ಎಲ್ಲರಿಗೆ ಕೂಡ ನನ್ನ ತುಂಬ ಹೃದಯದ ಧನ್ಯವಾದ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಏನಂದರೆ ನಿಮಗೂ ಕೂಡ ಏನಾದರೂ ಟ್ರೀಟ್ ಕೊಡಬೇಕಲ್ಲ, ಅದಕ್ಕೋಸ್ಕರ ನಾನು ತುಳು ಭಾಷೆಯನ್ನು ನಿಮಗೆ ಕಲಿಸುವ ಅಂತ ಹೇಳಿ. ಸೊ ನಾನಿವತ್ತು ತುಳು ಭಾಷೆಯನ್ನು ಫಸ್ಟಿಗೆ ಬೇಸಿಕ್ ಕನ್ವರ್ಸೇಷನಿಂದ ಸ್ಟಾರ್ಟ್ ಮಾಡುವ ಅಂತ ಹೇಳಿ. ಅಂದರೆ ಬೇಸಿಕ್ ಎಲ್ಲ ಲ್ಯಾಂಗ್ವೇಜಲ್ಲಿ ಕೂಡ ಬೇಸಿಕ್ ಅಂತ ಒಂದು ಇರುತ್ತದೆ, ಸಣ್ಣ ಪುಟ್ಟ ಬೇಸಿಕ್ ಇರುತ್ತೆ. ಸೊ ಅಲ್ಲಿಂದ ಸ್ಟಾರ್ಟ್ ಮಾಡುವ ಅಂತ ಹೇಳಿ. ಸೊ ಅದು ಏನಂದರೆ 4 ವರ್ಡ್ ಪದ ಇರ್ತದೆ, ಅದನ್ನು ನಾನು ನಿಮಗೆ ಹೇಳಿಕೊಡ್ತೇನೆ ತುಳುವಲ್ಲಿ ಹೇಗೆ ಅಂತ ಹೇಳಿ. ಮೊದಲನೇದಾಗಿ ಹಲೋ, ಎರಡನೇದಾಗಿ ಗುಡ್ ಬಾಯ್, ಮೂರನೇದಾಗಿ ಥ್ಯಾಂಕ್ ಯು, ನಾಲ್ಕನೇದಾಗಿ ಐ ಆಮ್ ಸಾರಿ. ಈ 4 ವರ್ಡ್ ತುಳು ಭಾಷೆಯಲ್ಲಿ ಹೇಗಿರುತ್ತೆ ಅಂತ ನಾನು ಹೇಳಿಕೊಡ್ತೇನೆ. ಮೊದಲನೇದಾಗಿ ಹೆಲ್ಲೋ. ಹೆಲ್ಲೋ ಬಂದ್ಬಿಟ್ಟು ಕನ್ನಡದಲ್ಲಿ ನಮಸ್ಕಾರ ಅಂತ ಇರುತ್ತೆ. ಹಾಗೆ ತುಳು ಭಾಷೆಯಲ್ಲಿ ಕೂಡ ನಮಸ್ಕಾರ, ಹೆಲ್ಲೋ, ನಮಸ್ಕಾರ, ನಮಸ್ತೆ, ಹೀಗೆ. ಎರಡನೇದಾಗಿ ಗುಡ್ ಬಾಯ್, ಕನ್ನಡದಲ್ಲಿ ಹೋಗಿ ಬರುತ್ತೇನೆ ಅಂತ. ಅದೇ ತುಳುವಿನಲ್ಲಿ ಪೋದು ಬರ್ಪೆ, ಪೋದು ಬರ್ಪೆ. ನನ್ನೊಟ್ಟಿಗೆ ಹೇಳಿ, ಪೋದು ಬರ್ಪೆ. ಮೂರನೇದಾಗಿ ಥ್ಯಾಂಕ್ ಯು. ಸಾಮಾನ್ಯವಾಗಿ ಥ್ಯಾಂಕ್ ಯು ನಾವು ಹೆಚ್ಚಾಗಿ ಬಳಸ್ತೇವೆ. ಸೊ ಥ್ಯಾಂಕ್ ಯು ಅಂದರೆ ಧನ್ಯವಾದ ಕನ್ನಡದಲ್ಲಿ. ತುಳುವಿನಲ್ಲಿ ಮಸ್ತ್ ಉಪಕಾರ ಆಂಡ್. ಮಸ್ತ್ ಅಂದರೆ ತುಂಬ, ತುಂಬ ಉಪಕಾರ ಆಂಡ್ ಆಯಿತು. ಮಸ್ತ್ ಉಪಕಾರ ಆಂಡ್, ಇಲ್ಲದಿದ್ದರೆ ಉಪಕಾರ ಆಂಡ್. ನಾಲ್ಕನೇದಾಗಿ ಐ ಆಮ್ ಸಾರಿ, ಕ್ಷಮಿಸಿ. ತುಳುವಿನಲ್ಲಿ ತಪ್ಪಾಂಡ್ ಮಾಪು ಮಲ್ಪ್ಲೆ. ಐ ಆಮ್ ಸಾರಿಗೆ ಕ್ಷಮಿಸಿ ಅಂದರೆ ತಪ್ಪಾಂಡ್, ಇಲ್ಲದಿದ್ದರೆ ಮಾಪ್ ಮಲ್ಪುಲೆ, ಮಾಪ್ ಮಲ್ಪುಲೆ ಅಂದರೆ ಮಲ್ಪುಲೆ ಎಲ್ಡರ್ಸಿಗೆ, ದೊಡ್ಡವರಿಗೆ. ಮಲ್ಪು ಫ್ರೆಂಡ್ಸ್ ಅಥವಾ ನಮಗಿಂತ ಸಣ್ಣದವರಿಗೆ. ಮಾಪು ಮಲ್ಪು ಫ್ರೆಂಡ್ಸ್, ಸಣ್ಣದವರಿಗೆ, ಸ್ನೇಹಿತರಿಗಿಲ್ಲದ್ರೆ ನಮಗಿಂತ ಸಣ್ಣದವರಿಗೆ. ಮಾಪು ಮಲ್ಪುಲೆ ಪೇರೆಂಟ್ಸ್, ಇಲ್ಲದಿದ್ದರೆ ದೊಡ್ಡದವರಿಗೆ ಮಾಪು ಮಲ್ಪುಲೆ. ಗೊತ್ತಾಯ್ತಲ್ಲ? ಥ್ಯಾಂಕ್ ಯು. ಹೀಗೆ ನಾನು ನಿಮಗೆ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸಣ್ಣ ಸಣ್ಣ ಪದವನ್ನು ಕಲಿಯೋಣ ನಾವು ಎಲ್ಲರೂ ಸೇರಿ.